ಸರ್ ಇದು ಬಾಸುರಿ ಕಂಪ್ನಿ 12 ವೋಲ್ಟ್ ಹಾರ್ನ್ ಎಲ್ಲ ಕಾರ್ಸ್ಗೆ ಬೈಕ್ಸ್ಗೆ ಕಾರ್ಸ್ಗೆ ಆಗುತ್ತೆ. ಇದರಲ್ಲಿ ನೋಡಿ 6 ಟೈಪ್ಸ್ ಇದೆ ನಮ್ಮ ಹತ್ರ. ಇದು ನಿಮಗೆ 1 ಇಯರ್ ವಾರಂಟಿ ಬರುತ್ತೆ. ಇದು 77 ಡೇ, ಇದು 90 ಡೇ, ಇದು 95 ಡೇ. ಇದು ಸ್ನೇಲ್ ಹಾರನ್ ಅಥವಾ ವಿಂಟೋನ್ ಹಾರನ್ ಅಥವಾ ಸ್ಕೋಡಾ ಹಾರನ್ ಅಂತಾರೆ. ಇದರಲ್ಲಿ ಕ್ರೋಮು ಬರುತ್ತೆ. ಇದು ರೆಡ್ ಗ್ರಿಲ್ 125 mm ಡೇ. ಇದು ನಿಮಗೆ ಆಲ್ ಇಂಡಿಯಾ ಫ್ರೀ ಆಫ್ ಕಾಸ್ಟ್ ಡೆಲಿವರಿ ಮಾಡ್ತೀವಿ ನಾವು. ಈಗ ನೆಕ್ಸ್ಟ್ ಒಂದೊಂದು ಹಾರ್ನ್ ಪ್ಲೇ ಮಾಡಿ ತೋರಿಸ್ತೀವಿ ನಿಮ್ಗೆ, ಕೇಳ್ಕೊಳ್ಳಿ ನೀವು. 77 ಡೇ, 90 ಡೇ, 95 ಡೇ. ವಿಂಟೋನ್ ಆರ್ ಸ್ನೇಲ್ ಹಾರ್ನ್ ಬ್ಲ್ಯಾಕ್ ವರ್ಷನ್, ವಿಂಟೋನ್ ಇನ್ ಕ್ರೋಮ್ ವರ್ಷನ್, ರೆಡ್ ಗ್ರಿಲ್. ಥ್ಯಾಂಕ್ ಯು ಫಾರ್ ಕನ್ಸಿಡರಿಂಗ್ ಅಸ್. ನಮಸ್ತೆ.